ಇತ್ತ ಕ್ರಿಕೆಟ್ ಸೆಮಿಫೈನಲ್, ಇತ್ತ ಪಾಲಿಟಿಕ್ಸ್ ಸೆಮಿಫೈನಲ್. ಎರಡು ಸೆಮಿಫೈನಲ್ ಆಟ ರೋಚಕ, ಬಲು ರೋಚಕ. ಶಾಸಕರ ರಾಜೀನಾಮೆಯಿಂದ ಅಲುಗಾಡ್ತಾ ಇದೆ ದೋಸ್ತಿ ಸರ್ಕಾರ. ಶಾಸಕರನ್ನ ಹಿಡಿದಿಟ್ಟುಕೊಳ್ಳಲು ಕಾಂಗ್ರೆಸ್ನಿಂದ ಶಾಸಕಾಂಗ ಸಭೆ. ದೇವನಹಳ್ಳಿ ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡಿದ ಜೆಡಿಎಸ್ ಶಾಸಕರು. ಬಿಜೆಪಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ, ಕಾದು ನೋಡುವ ತಂತ್ರ. ಶಾಸಕರ ರಾಜೀನಾಮೆಯಿಂದ ಅಲುಗಾಡ್ತಾ ಇದೆ ದೋಸ್ತಿ. ಇವತ್ತು ಸ್ಪೀಕರ್ ಒಂದು ತೀರ್ಮಾನವನ್ನು ಕೈಗೊಳ್ತಾರೆ. ಅವರು ಈ ಶಾಸಕರ ರಾಜೀನಾಮೆಯನ್ನು ಅಂಗೀಕಾರ ಮಾಡ್ತಾರಾ ಅಥವಾ ಕೆಲವೊಂದು ಕಾರಣಗಳಿಗಾಗಿ ವಿವರಣೆ ಕೇಳೋದಕ್ಕೆ ಸ್ವಲ್ಪ ಟೈಮ್ ತಗೋತಾರಾ? ಒಂದು ವೇಳೆ ಅವರು ಟೈಮ್ ತಗೋತಾರೆ ಅಂತ ಅಂದಾದ್ರೆ ಮೈತ್ರಿ ಸರ್ಕಾರ ಉಳಿಸಿಕೊಳ್ಳೋದಕ್ಕೆ ಅವಕಾಶ ಅಥವಾ ಟೈಮ್ ಸಿಗತ್ತಾ? ನಾಡಿದ್ದು 12ನೇ ತಾರೀಕು ವಿಧಾನಮಂಡಲ ಅಧಿವೇಶನ ನಡೆಯಲಿಕ್ಕಿದೆ. ಈ ನಡುವೆ ಎಲ್ಲ ಸಚಿವರ ರಾಜೀನಾಮೆಯನ್ನ ರಾಜ್ಯಪಾಲರಿಗೆ ಕಳುಹಿಸಿಕೊಡಲಾಗಿದೆ. ಹಾಗಿದ್ರೆ ಸಂಪುಟ ಪುನರ್ರಚನೆಗೆ ಅವಕಾಶ ಸಿಗತ್ತಾ ಅಥವಾ ಬಹುಮತ ಸಾಬೀತು ಮಾಡಿ ಅಂತ ರಾಜ್ಯಪಾಲರು ಹೇಳ್ತಾರಾ ಗೊತ್ತಿಲ್ಲ. ಸ್ಪೀಕರ್ ಅವರ ಯಾವುದೇ ಕ್ರಮಕ್ಕೆ, ಯಾವುದೇ ರೀತಿಯ ಅವರ ನಿರ್ಧಾರಕ್ಕೆ ಅಡೆ ತಡೆ ಅಥವಾ ಕ್ವಶನ್ ಮಾಡೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ಯಾರಿಗೂ ಆಗೋದಿಲ್ಲ. ಅದು ರಾಜ್ಯಪಾಲರಾಗಲಿ ಅಥವಾ ರಾಷ್ಟ್ರಪತಿಯೇ ಆಗಲಿ ಅಥವಾ ಕೋರ್ಟೇ ಆಗಲಿ, ರಾಜ್ಯ ಸ್ಪೀಕರ್ ಅವರ ನಿರ್ಧಾರ ಬಹಳ ಮಹತ್ವದ್ದಾಗಿದೆ. ಹಾಗಾಗಿ ಒಂದು ಕಡೆ ಕ್ರಿಕೆಟ್ ಸೆಮಿಫೈನಲ್, ಮತ್ತೊಂದು ಕಡೆ ಪಾಲಿಟಿಕ್ಸ್ ಸೆಮಿಫೈನಲ್. ಇವತ್ತು ಬೆಳಿಗ್ಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ, ಪ್ರತಿಯೊಬ್ಬರು ಹಾಜರಾಗಬೇಕು ಅಂತೇಳಿ ಕಟ್ಟಾಜ್ಞೆ. ಮತ್ತೊಂದು ಕಡೆ ಬಿಜೆಪಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ, ಮತ್ತೊಂದು ಕಡೆ ಸ್ಪೀಕರ್ ಅವರಿಂದ ರಾಜೀನಾಮೆ ಪರಿಶೀಲನೆ. ಮತ್ತೊಂದು ಕಡೆ ಮೈತ್ರಿ ಸರ್ಕಾರವನ್ನು ಉಳಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಸಭೆಗಳ ಮೇಲೆ ಸಭೆ, ಸಭೆಗಳ ಮೇಲೆ ಸಭೆ. ಸ್ಪೀಕರ್ ನಡೆ ಮೇಲೆ ನಿಂತಿದೆ ರಾಜಕೀಯ ಭವಿಷ್ಯ. ಆದರೆ ಅನೇಕ ಮಾಹಿತಿಗಳ ಪ್ರಕಾರ ಒಂದು ವೇಳೆ ಸ್ಪೀಕರ್ ತಡ ಮಾಡಿದ್ರೂ ಕೂಡ ಪ್ಲಾನ್ ಬಿ ರೆಡಿ ಇದೆ ಅನ್ನುವಂಥ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಅದೇನಪ್ಪ ಅಂತಂದರೆ ಸ್ಪೀಕರ್ ಅವರನ್ನೇ ಅಲ್ಲಿಂದ ಪದಚ್ಯುತಗೊಳಿಸುವಂಥ ಒಂದು ಅವಕಾಶ ವಿಧಾನಮಂಡಲ ಅಧಿವೇಶನ ನಡೆದಾಗ ಅಥವಾ ಬಹುಮತ ಸಾಬೀತಿನ ವೇಳೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ಸ್ಪೀಕರ್ ಅವರು ಏನಾದರೂ ಇದನ್ನು ಲೇಟ್ ಮಾಡಿದರೆ ಬಹುಮತ ಸಾಬೀತು ಅನ್ನುವಂಥ ಒಂದು ವಿಚಾರ ಒಂದು ವೇಳೆ ಬಂದರೆ ಆ ಸಂದರ್ಭದಲ್ಲಿ ಈ ಎಲ್ಲ ಶಾಸಕರು ಗೈರು ಹಾಜರಾಗ್ತಾರೆ. ಗೈರು ಹಾಜರಾಗುವಂಥ ಸಂದರ್ಭದಲ್ಲಿ ಅಲ್ಲಿ ಬಿಜೆಪಿಯ ಬಲ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ಅವರು ಮೊದಲು ಕೇಳೋದೆ ನಮ್ಮ ಬಲ ಜಾಸ್ತಿ ಇದೆ, ಸ್ಪೀಕರ್ ಬದಲಾಗಲಿ. ಓಕೆ, ಇದೀಗ ನೇರ ಸಂಪರ್ಕದಲ್ಲಿ ಗಣೇಶ್, ಮತ್ತೊಂದು ಕಡೆ ಅವಿನಾಶ್, ನರೇಶ್, ಗಿರೀಶ್. ನ್ಯೂಸ್ ಡೆಸ್ಕ್ನಿಂದ ಅವಿನಾಶ್, ಸ್ಪೀಕರ್ ನಿವಾಸದಿಂದ ಗಣೇಶ್, ನರೇಶ್ ಅವರು ಕೂಡ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಎಲ್ಲ ಕಡೆಯಿಂದಲೂ ಕೂಡ ವೀಕ್ಷಕರೇ, ದೇವನಹಳ್ಳಿ ರೆಸಾರ್ಟ್ನಿಂದ ಮತ್ತು ವಿಧಾನಸೌಧದಿಂದ ಗಿರೀಶ್. ಓಕೆ, ಮೊದಲಿಗೆ ನಾನು ಅವಿನಾಶ್ ಬಳಿ ಹೋಗ್ತೀನಿ. ಅವಿನಾಶ್, ಒಂದು ಕಡೆ ಅದೇ ಹೇಳಿದ್ವಿ ನಾವು, ಒಂದು ಕಡೆ ಸೆಮಿಫೈನಲ್ ನಡೀತಾ ಇದೆ, ಮತ್ತೊಂದು ಕಡೆ ಇಲ್ಲಿ ಸೆಮಿಫೈನಲ್ ನಡೀತಾ ಇದೆ, ಮತ್ತೊಂದು ಕಡೆ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ, ಮತ್ತೊಂದು ಕಡೆ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ. ಸ್ಪೀಕರ್ ನಿವಾಸದಿಂದ ಗಣೇಶ್ರನ್ನ ಕೇಳೋಣ ಮೊದಲಿಗೆ. ಗಣೇಶ್, ಏನಾಗ್ತಾ ಇದೆ ಅಲ್ಲಿ? ಸ್ಪೀಕರ್ ಅವರು ಆಲ್ರೆಡಿ ಮನೆಗೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಸ್ಪೀಕರ್ ಅವರು ಯಾವ ನಿರ್ಧಾರವನ್ನು ಕೈಗೊಳ್ಬಹುದು ಇವತ್ತು? ಅವರು ಒಂದು ನಿರ್ಧಾರಕ್ಕೆ ಬರಬಹುದಾ ಅಥವಾ ಒಂದು ಅವಕಾಶ ಸಿಗಬಹುದಾ ಇಬ್ಬರಿಗೂ ಕೂಡ? ಅಂದರೆ ಮೈತ್ರಿ ಸರ್ಕಾರದ ನಾಯಕರಿಗೆ ಒಂದು ಅವಕಾಶ, ಹತ್ರ ಒಂದು ದಿವಸದ ಅವಕಾಶ ಸಿಗಬಹುದಾ? ಹೇಗೆ? ಖಂಡಿತ ಜಯಪ್ರಕಾಶ್, ಇದು ರಾಜ್ಯ ಜನತೆ ಕೂಡ ಸಾಕಷ್ಟು ಕುತೂಹಲದಿಂದ ನೋಡ್ತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ದೊಮ್ಲೂರಿನಲ್ಲಿರುವಂಥ, ಅಂತಂದರೆ ಬೆಂಗಳೂರಿನ ದೊಮ್ಲೂರಿನಲ್ಲಿರುವಂಥ ಸ್ಪೀಕರ್ ಅವ್ರ ನಿವಾಸದಲ್ಲಿದ್ದೀನಿ. ಇಲ್ಲಿ ಯಾವುದೇ ರೀತಿಯಂತಹ ಒಂದು ರಾಜಕೀಯ ಚಿತ್ರಣಗಳು, ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇಲ್ಲ. ಸ್ಪೀಕರ್ ಇದಾರೆ ಅಥವಾ ಇಲ್ಲ ಅನ್ನೋಂಥ ಸ್ಪಷ್ಟತೆ ಕೂಡ ಇದು ಗೊತ್ತಾಗ್ತಾ ಇಲ್ಲ. ಆದರೆ ಸರ್ಕಾರ ಕೊಟ್ಟಂತಹ ಒಂದು ವಾಹನ ಕೂಡ ಅವ್ರದ್ದು ಇಲ್ಲ, ಇದೆ. ಹಾಗಾಗಿ ಸಹಜವಾಗಿ ಇವರು, ಸ್ಪೀಕರ್ ಅವರು ಈ ಮನೆಯಲ್ಲಿ ಇರ್ಬೋದು ಅನ್ನೋಂತಹ ಒಂದು ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಆದರೆ ಇವತ್ತು ನೀವು ಹೇಳಿದಾಗ ಯಾವ ರೀತಿ ಬೆಳವಣಿಗೆಗಳಾಗುತ್ತೆ, ಸ್ಪೀಕರ್ ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ? ಈಗಾಗಲೇ ಏನು ರಾಜೀನಾಮೆ ನೀಡಿದಂಥ ಒಂದು 13-14 ಶಾಸಕರು ಇದ್ದಾರೆ, ಅವರಿಗೆ ಮೊನ್ನೆ ಶನಿವಾರ ಸ್ಪೀಕರ್ ಹೇಳಿರೋದು ನಾನು ಮಂಗಳವಾರ ಭೇಟಿ ಆಗ್ತೀನಿ, ನೀವು ನೀಡಿರೋಂಥ ರಾಜೀನಾಮೆಯನ್ನು ನಾನು ಪರಿಶೀಲನೆ ಮಾಡ್ತೀನಿ ಅಂತ ಒಂದು ಸ್ಪಷ್ಟತೆಯನ್ನು ಸ್ಪೀಕರ್ ರಮೇಶ್ ಕುಮಾರ್ ಅವರು ನೀಡಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅವು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಇರುವಂಥದ್ದು. ಜಯಪ್ರಕಾಶ್, ಓಕೆ, ಥ್ಯಾಂಕ್ ಯು ನಿಮ್ಮೆಲ್ಲ ಮಾಹಿತಿಗಾಗಿ. ಒಂದೊಂದು ಭಾಳ ಸ್ಪಷ್ಟ. ವೀಕ್ಷಕರೇ, ಏನು ಕಂಡು ಬರ್ತಾ ಇದೆ ಅಲ್ಲಿ? ಒಂದೊಂದು ವಿಲ್ಲಾ ಮಾಡಿದ್ದಾರಂತೆ. ಸೊ ಇವತ್ತು ಅವರ ಕಾರ್ಯಕ್ರಮಗಳು ಏನೇನಿರುತ್ತೆ ಇವತ್ತು?
ಜಯಪ್ರಕಾಶ್ ಶೆಟ್ಟಿ ಏನು ನಿನ್ನೆ ಅಷ್ಟೇ ಜೆ ಡಿ ಎಸ್ ಶಾಸಕರಿದ್ದಾರೆ, ಅವರನ್ನು ದೇವನಹಳ್ಳಿ ಬಳ್ಳಿ ಇರತಕ್ಕಂಥ ಏನು ಪ್ರೆಸ್ಟೇಜ್ ಗಾಲ್ಫ್ ಶೇರ್ ರೆಸಾರ್ಟ್ ಅಂದರೆ ಅಲ್ಲಿಗೆ ಕರ್ಕೊಂಬಂದಿರ್ತಕ್ಕಂಥ ಸುಮಾರು 23 ಜನ ಶಾಸಕರು ಬಂದಿರತಕ್ಕಂಥದ್ದು. ಅಂದರೆ ಬಂದಿರತಕ್ಕಂಥ 23 ಶಾಸಕರಿಗೂ ಕೂಡ ಪ್ರತ್ಯೇಕವಾದ ಒಂದು ವಿಲ್ಲವನ್ನು ಅಲ್ಲಿ ವ್ಯವಸ್ಥೆ ಮಾಡಲಾಗಿರ್ತಕ್ಕಂಥದ್ದು. ಆ ಪ್ರತ್ಯೇಕವಾದ ವಿಲ್ಲದಲ್ಲಿ ಒಬ್ಬೊಬ್ಬರು ಶಾಸಕರು ಕೂಡ ಉಳ್ಕೊಂಡಿರ್ತಕ್ಕಂಥದ್ದು. ಅಂದರೆ ಪ್ರಮುಖವಾಗಿ ಈ ಒಂದು ಶಾಸಕರು ಹೇಳಿದರೆ ಇವರನ್ನು ಯಾರು ಕೂಡ ಸಂಪರ್ಕ ಮಾಡಬಾರ್ದು, ಯಾರು ಕೂಡ ದೂರವಾಣಿ ಇರ್ಬೋದು ಅಥವಾ ನೇರವಾಗಿ ಕೂಡ ಅವರನ್ನು ಸಂಪರ್ಕ ಮಾಡದೇ ಇರೋ ನಿಟ್ಟಿನಲ್ಲಿ ನಿಗಾವನ್ನು ವಹಿಸಲಾಗಿರ್ತಕ್ಕಂಥದ್ದು. ಇಡೀ ರೆಸಾರ್ಟ್ಗೆ ನಾವು ಗಮನಿಸ್ಬೋದು ಯಾವ ರೀತಿಯಾದ ಟೈಟ್ ಸೆಕ್ಯೂರಿಟಿಯನ್ನು ಇಲ್ಲಿ ಹಾಕಲಾಗಿದೆ. ಜೊತೆಗೆ ಇಲ್ಲಿಂದ ಈಗ ಒಂದು ಗಾಲ್ಫ್ ಕ್ಲಬ್ ಏನಿದೆ, ಇದು ಈ ಒಂದು ಗಾಲ್ಫ್ ಶೇರ್ನ ಒಂದು ಕ್ಲಬ್ಗಳು ಮೆಂಬರ್ಶಿಪ್ ಏನಿದ್ದಾರೆ, ಮೆಂಬರ್ಶಿಪ್ ಪಡ್ಕೊಂಡಿದ್ದಾರೆ, ಅಂಥವ್ರಿಗೆ ಮಾತ್ರ ಅವಕಾಶನ ಕೊಡ್ತಾ ಇರ್ತಕ್ಕಂಥದ್ದು. ಅದು ಕೂಡ ಬೆಳಗ್ಗೆ ಮಾತ್ರ, ಏನು ಟೆನ್ನಿಸ್ ಇರ್ಬೋದು ಅಥವಾ ಬ್ಯಾಡ್ಮಿಂಟನ್ ಇರ್ಬೋದು ಅಥವಾ ಮತ್ತೆ ಗಾಲ್ಫ್ ಏನಿದೆ ಅದನ್ನು ಆಡೋದಕ್ಕೆ ಬರುವಂಥವ್ರಿಗೆ ಮಾತ್ರ ಆ ಒಂದು ಜಾಗಕ್ಕೆ ಮಾತ್ರ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಉಳಿದಂತೆ ಬೇರೆ ಯಾವುದೇ ಒಂದು ವ್ಯಕ್ತಿಗಳಿಗೆ, ಖಾಸಗಿ ವ್ಯಕ್ತಿಗಳಿಗೆ ಪ್ರವೇಶವನ್ನು ನಿರ್ಬಂಧ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಏನು 23 ಜನ ಶಾಸಕರು ಬಂದಿದ್ದಾರೆ, ಅವ್ರ ಜೊತೆ ಕೇವಲೊಬ್ಬ ಪಿ ಎಸ್ ಅಥವಾ ಅವ್ರ ಸಹಾಯಕ ಅಥವಾ ಅವ್ರ ಸಂಬಂಧಿ ಅಂದರೆ ಅವರ ಕುಟುಂಬ ವರ್ಗದ ಯಾರಾದರೂ ಒಬ್ಬ ವ್ಯಕ್ತಿ ಉಳ್ಕೊಳೋದಕ್ಕೆ ವ್ಯವಸ್ಥೆ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಆ ಒಂದು ಪ್ರತ್ಯೇಕವಂಥ ವಿಲ್ಲಾಗಳೇನಿದೆ ಅದಕ್ಕೆ ಒಬ್ಬೊಬ್ಬರು ಪೊಲೀಸನ್ನು ಕೂಡ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಅಂದರೆ ನಾನು ರಾತ್ರಿ ಸುಮಾರು 1.5 ರಿಂದ 2 ಗಂಟೆವರೆಗೂ ಕೂಡ ಇವರು ಕುಮಾರಸ್ವಾಮಿ ಏನು ಸಿ ಎಂ ಬರ್ತಾರೆ, ಬಂದು ಏನಾದರೂ ಅಲ್ಲಿನ ಡೆವಲಪ್ಮೆಂಟ್ಸು ಅಥವಾ ಸದ್ಯ ಮುಂಬೈನಲ್ಲಿ ಇರ್ತಕ್ಕಂಥ ರೆಬಲ್ ಶಾಸಕರು ಹೇಳಿದರೆ ಅವರು ಅವ್ರ ಜೊತೆ ಸಂಪರ್ಕ ಏನು ಮಾಡುವಂಥ ಪ್ರಯತ್ನ ನಡೀತಾ ಇತ್ತು, ಅದ್ರ ಬಗ್ಗೆ ಇರ್ಬೋದು. ಜೊತೆಗೆ ವೇಣುಗೋಪಾಲ್ ಹಾಗೆ ಏನು ದಿನೇಶ್ ಗುಂಡೂರಾವ್ ಮತ್ತು ಎಂ ಬಿ ಪಾಟೀಲ್ ಹಾಗೆ ಡಿ ಸಿ ಎಂ ಜೊತೆ ಏನೋ ಕೆಲವಷ್ಟು ಚರ್ಚೆಗಳನ್ನ ಮಾಡಿದ್ರು, ಅದ್ರ ಬಗ್ಗೆ ಕೆಲವಷ್ಟು ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ತಾರೋ ನಿರೀಕ್ಷೆ ಇತ್ತು. ಆದರೆ ಯಾವಾಗ ತಡರಾತ್ರಿ ಆಯಿತು ಅಲ್ಲೇ ಮೀಟಿಂಗ್ಗಳು ಸರಣಿ ಸಭೆಗಳು ಮುಗಿಯುವಂಥದ್ದು, ಆ ನಂತರದಲ್ಲಿ ಸಿ ಎಂ ಈ ಕಡೆ ಬರುವಂಥ ಪ್ರಯತ್ನ ಮಾಡಲಿಲ್ಲ. ಹಾಗಾಗಿ ಅಲ್ಲಿನ ಎಲ್ಲ ಬೆಳವಣಿಗೆಗಳನ್ನು ಕೂಡ ಏನು ಸಾರಮಹೇಶ್ ಹಾಗೆ ಶರವಣ ಇಲ್ಲಿ ಉಳಿದಿರ್ತಕ್ಕಂಥ ಶಾಸಕರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದರು. ಈ ನಿಟ್ಟಿನಲ್ಲಿ ಇವರಿಗೂ ಕೂಡ ಇಲ್ಲಿ ರೆಸಾರ್ಟ್ ವಾಸ್ತವ್ಯ ಯಾವತ್ತು ಎಂಡ್ ಆಗುತ್ತೆ, ಜೊತೆಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಶನ್ಸ್ ಕೂಡ ಇಲ್ಲ. ಯಾಕೆಂದರೆ ಪ್ರತಿಯೊಬ್ಬ ಶಾಸಕರು ಏನು ಉಳ್ಕೊಂಡಿದ್ದಾರೆ ಎಲ್ಲರ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರ್ತಕ್ಕಂಥದ್ದು. ಇಷ್ಟು ಇಲ್ಲಿ ಸದ್ಯದ ಪರಿಸ್ಥಿತಿ. ಜಯಪ್ರಕಾಶ್ ಶೆಟ್ಟಿ, ವಿಧಾನಸೌಧದಲ್ಲಿ ಇವತ್ತು ಬಹುಶಃ ಸ್ಪೀಕರ್ ಅವರ ಕಾಯುವಿಕೆ ಬರುವಿಕೆಗಾಗಿ ಕಾಯಲಾಗ್ತಾ ಇದೆ ಅಂತ ಅನಿಸ್ತಾ ಇದೆ. ಏನೆಲ್ಲ ಆಗುತ್ತೆ ರೀ ಇವತ್ತು? ಇವತ್ತು ಏನೆಲ್ಲ ಆಗ್ಬೋದು? ಏನೆಲ್ಲ BJP ಕಾಂಗ್ರೆಸ್ಸು JDS ಮತ್ತೊಂದು ಕಡೆ ಸ್ಪೀಕರು ಮತ್ತೊಂದು ಕಡೆ BJP ಪ್ರತಿಭಟನೆ, ಏನೆಲ್ಲ ಆಗುತ್ತೆ ಇವತ್ತು? ಜಯಪ್ರಕಾಶ್, ವಿಧಾನಸೌಧದಲ್ಲಿ ಇವತ್ತು ಪ್ರಮುಖವಾಗಿ ಸ್ಪೀಕರ್ ತಮ್ಮ ಕಚೇರಿಗೆ ಆಗಮಿಸ್ತಾರೆ ಅನ್ನುವಂಥದ್ದು ಬಹಳ ವಿಶೇಷ. ಯಾಕೆಂದರೆ ಇವತ್ತು ಕೂಡ ಕೆಲವು ಅತೃಪ್ತ ಶಾಸಕರು ರಾಜೀನಾಮೆ ಕೊಡುವಂಥ ಸಾಧ್ಯತೆ ಇದೆ. ಸುಮಾರು 3 ರಿಂದ 5 ಶಾಸಕರು ರಾಜೀನಾಮೆ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತು ಸ್ಪೀಕರ್ ಮಂಗಳವಾರ ನಾನು ವಿಧಾನಸೌಧಕ್ಕೆ ಆಗಮಿಸ್ತೀನಿ, ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತೀನಿ ಅನ್ನೋಂಥ ಒಂದು ಮಾತನ್ನು ಹೇಳಿದರು. ಸೊ ಇವತ್ತು ಸ್ಪೀಕರ್ ಬರ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇರುವಂಥದ್ದು. ಅದರ ಜೊತೆಗೆ ವಿಧಾನಸೌಧದಲ್ಲಿ ಇವತ್ತು ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆ ನಡೀತಾ ಇದೆ. ಕಾನ್ಫರೆನ್ಸ್ ಹಾಲ್ನಲ್ಲಿ 9:00 ಕಾಂಗ್ರೆಸ್ನ ಎಲ್ಲ ಶಾಸಕರಿಗೆ ಸಿದ್ದರಾಮಯ್ಯ ಅವರು ಆಹ್ವಾನ ನೀಡಿದರೆ, ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯ ಬಳಿಕ ಶಾಸಕರೆಲ್ಲರನ್ನೂ ಕೂಡ ರೆಸಾರ್ಟ್ಗೆ ಕರೆದೊಯ್ತಾರೆ ಅನ್ನೋಂಥ ಒಂದು ಮಾಹಿತಿ ಇರುವಂಥದ್ದು. ಬೆಂಗಳೂರಿನ ಹೊರವಲಯದಲ್ಲೇ ಒಂದು ರೆಸಾರ್ಟ್ನಲ್ಲಿ ಎಲ್ಲ ಶಾಸಕರನ್ನ ಒಟ್ಟಿಗೆ ಇಟ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಕಾಂಗ್ರೆಸ್ ಇವತ್ತು ಆರಂಭಿಸುತ್ತೆ ಅನ್ನುವಂಥ ಒಂದು ಮಾಹಿತಿ ಇದೆ. ಜಯಪ್ರಕಾಶ್,